ಶೀಘ್ರದಲ್ಲೇ ಮತ್ತೊಂದು ಸುತ್ತಿನ ಸಂಪುಟ ವಿಸ್ತರಣೆ ನಡೆಯುತ್ತೆ. ಈ ವೇಳೆ ಅಸಮಾಧಾನಿತ ಶಾಸಕರೆಲ್ಲರಿಗೂ ಕೂಡ ಮಂತ್ರಿ ಭಾಗ್ಯ ಸಿಗುತ್ತೆ ಅನ್ನೋದು ಮಾತನ್ನ ಹೇಳಿದ್ದಾರೆ. ಈಗ ಸಚಿವರಾದಂತಹ ಕೃಷಿ ಸಚಿವರು ಎನ್ಎಚ್ ಶಿವಶಂಕರ್ ರೆಡ್ಡಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ಈಗ ಮತ್ತೊಂದು ಸುತ್ತಿನ ಸಂಪುಟ ವಿಸ್ತರಣೆ ಇದೆ. ಆ ಸಂದರ್ಭದಲ್ಲಿ ಯಾರ್ಯಾರಿಗೆ ಅಸಮಾಧಾನ ಇದೆಯೋ, ಯಾರ್ಯಾರಿಗೆ ಆಕಾಂಕ್ಷೆ ಇದೆಯೋ ಅವ್ರನ್ನ ಸಮಾಧಾನ ಮಾಡುವಂತ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಸ್ಥಾನಗಳು ಸಿಗುತ್ತೆ ಅಂತ ಚಿಕ್ಕಬಳ್ಳಾಪುರದಲ್ಲಿ ಕೃಷಿ ಸಚಿವ ಎನ್ ಎಚ್ ಶಿವಶಂಕರ್ ರೆಡ್ಡಿ ಅವ್ರು ಹೇಳಿರೋದು, ನಮಗೆ ಈಗಾಗಲೇ ಹೈಕಮಾಂಡ್ ಸಮಯ ನಿಗದಿ ಮಾಡಿದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಟರ್ಮ್ ಅವರು ಸಚಿವರಾಗಿರಬೇಕು, ನಂತರ ಅವರು ರಾಜೀನಾಮೆ ನೀಡಬೇಕು, ಇದರ ಬಗ್ಗೆ ಹೈಕಮಾಂಡ್ ಸ್ಪಷ್ಟವಾಗಿ ನಮಗೆ ಸೂಚನೆ ಕೊಟ್ಟಿದೆ. ನಾವು ನಮ್ಮ ಸ್ಥಾನಕ್ಕೆ ಆ ಒಂದು ಟರ್ಮ್ವರೆಗೆ ಕೆಲಸ ಮಾಡಿ ನಂತರ ನಾವು ರಾಜೀನಾಮೆ ಕೊಡೋದಕ್ಕೂ ಕೂಡ ಸಿದ್ಧ ಅಂತೇಳಿ ಚಿಕ್ಕಬಳ್ಳಾಪುರದಲ್ಲಿ ಕೃಷಿ ಸಚಿವ ಎನ್ ಎಚ್ ಶಿವಶಂಕರ್ ರೆಡ್ಡಿ ಹೇಳಿದ್ದಾರೆ. ಹಾಗಾಗಿ ಯಾರಿಗೂ ಕೂಡ ಅಸಮಾಧಾನ ಮಾಡುವಂಥದ್ದು ಇಲ್ಲ ಪಕ್ಷದಲ್ಲಿ. ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವರಿಗೆ ತೊಂದರೆ ಆಗಿರೋದು ನಿಜ, ನಮ್ಮೆಲ್ಲರ ಒಳಿತಿಗಾಗಿ ತೊಂದರೆಯನ್ನು ಸಹಿಸಿಕೊಳ್ಬೇಕಾಗಿದೆ. ಅದೇ ರೀತಿಯಾಗಿ ಪಕ್ಷೇತರನ್ನ ತೆಗೆದುಕೊಂಡ್ರೆ ಸರ್ಕಾರ ಭದ್ರ ಅನ್ನೋ ಭ್ರಮೆ ಬೇಡ ಅಂತ ಕೂಡ ಇದೇ ಸಂದರ್ಭದಲ್ಲಿ ಹೇಳಿರೋದು. ಇನ್ನು ಬಿ ಸಿ ಪಾಟೀಲ್ ಅವರು ಹತಾಶರಾಗಿ ಆ ರೀತಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಆ ರೀತಿ ಏನು ಇಲ್ಲ, ಎಲ್ರಿಗೂ ಕೂಡ ಸಮನಾದ ಅವಕಾಶ ಸಿಗುತ್ತೆ. ನಮಗೆ ಒಂದಷ್ಟು ಪೀರಿಯಡ್ ಆಫ್ ಟೈಮ್ ನೀವು ಸಚಿವರಾಗಿರಬೇಕು ಅಂತ ಹೇಳಿದ್ದಾರೆ. ಅದಾದ ನಂತರ ರಾಜೀನಾಮೆ ನೀಡ್ಬೋದು ಅಥವಾ ಆ ಒಂದು ಸ್ಥಾನದಲ್ಲಿ ನಾವು ಕೆಳಗಿಳಿತೀವಿ. ಅದಾದ ನಂತರ ಯಾರ್ಯಾರಿಗೆ ಅಸಮಾಧಾನ ಇದೆಯೋ ಅವರಿಗೆ ಸ್ಥಾನ ಸಿಕ್ಕೇ ಸಿಗುತ್ತೆ. ಬಿ ಸಿ ಪಾಟೀಲ್ ಸಚಿವರಾಗಬೇಕಾಗಿತ್ತು, ಆ ಭಾಗದಲ್ಲಿ ಸಚಿವ ಸ್ಥಾನ ಸಿಕ್ಕಿಲ್ಲ, ಎಸ್ಪೆಷಲಿ ಹಾವೇರಿಯ ಒಂದು ಭಾಗದಲ್ಲಿ, ಹಾವೇರಿ ಜಿಲ್ಲೆಯಲ್ಲಿ. ಹೀಗಾಗಿ ಬಿ ಸಿ ಪಾಟೀಲ್ ಹತಾಶರಾಗಿ ಆ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಸುತ್ತಿನ ಸಂಪುಟ ವಿಸ್ತರಣೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಯಾರ್ಯಾರಿಗೆ ಈ ಸಚಿವಗಿರಿ ಮಿಸ್ ಆಗಿದೆಯೋ ಅವರಿಗೆ ಖಂಡಿತ ಆ ಸ್ಥಾನಗಳನ್ನು ನೀಡಲಾಗುತ್ತೆ. ಸ್ವಲ್ಪ ಸಂಯಮದಿಂದ ಕಾದರೆ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ ಅಂತ ರೆಡ್ಡಿ ಹೇಳಿದ್ದಾರೆ. ಬಹುಶಃ ಮಂತ್ರಿ ಆಗಬೇಕಾಗಿತ್ತು, ಆ ಭಾಗದಲ್ಲಿ ಆಗಬೇಕಾಗಿತ್ತು, ಸ್ವಲ್ಪ ಹತಾಶರಾಗಿ ಮಾತಾಡಿದ್ದಾರೆ. ಈಗ ಆಗಲೇ ತೀರ್ಮಾನ ತೆಗೆದುಕೊಂಡಾಗ ಎಲ್ಲರೂ ಮತ್ತೊಂದು ಸುತ್ತಿನ ಎಲ್ಲ ಮಂತ್ರಿಮಂಡಲ ವಿಸ್ತರಣೆ ಆಗ್ತಾರೆ ಅಂದರೆ ಇರತಕ್ಕಂಥವ್ರು ಕೆಲವು ಸಮಯ ಆದಮೇಲೆ ರಾಜೀನಾಮೆ ಕೊಟ್ಟು ಹೊಸಬರಿಗೆ ಅವಕಾಶ ಮಾಡೋದು ತೀರ್ಮಾನ ಆಗಿದೆ. ಬಹುಶಃ ಅವ್ರಿಗೂ ಕೂಡ ಆ ಸಂದರ್ಭದಲ್ಲಿ ಅಕಾಮಡೇಷನ್ ಆಗಿದೆ. ಹಾಗಾದರೆ ಹತಾಶೆಯಿಂದ ನೋಡಿದಿರ್ಬೋದು ಬಿ ಸಿ ಪಟೇಲ್ ಅಣ್ಣ, ಯಾಕೆಂದರೆ ಅವರು ಕೂಡ ಸೀನಿಯರ್ ಸಲ ಮೂರು ಸಲ ಗೆದ್ದಿದ್ದಾರೆ. ಗೆಲ್ಲಿರ್ತಕ್ಕ ಸಹಜವಾಗಿ ಅವರಿಗೆ ನೋವಾಗಿದೆ. ಪಕ್ಷ ಸ್ಪನ್ಸರ್